ಇವತ್ತು ಬಿಜೆಪಿಯ ಎರಡನೇ ದಿನದ ಕೋರ್ ಕಮಿಟಿ ಮೀಟಿಂಗ್ ಇದೆ ಬಹಳ ಮಹತ್ವದ ಮೀಟಿಂಗ್ ನಿನ್ನೆ ಕೂಡ ಮೀಟಿಂಗ್ ಆಯ್ತು ಇವತ್ತು ಕೂಡ ಮೀಟಿಂಗ್ ಇದೆ ನಿನ್ನೆ ಬರೊಬ್ಬರಿ 16 ಜಿಲ್ಲೆಗಳ 114 ಕ್ಷೇತ್ರದ ಅಭಿಪ್ರಾಯ ಸಂಗ್ರಹ ಮಾಡಲಾಯಿತು ಇವತ್ತು 110 ವಿಧಾನಸಭಾ ಕ್ಷೇತ್ರಗಳಿಂದ ಅಭಿಪ್ರಾಯ ಸಂಗ್ರಹ ಮಾಡುತ್ತಾರೆ ಇವತ್ತು ಸಂಜೆ ಒಳಗೆ 224 ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಮಾಹಿತಿ ಸಂಗ್ರಹ ಆಗುತ್ತೆ ಬಳಿಕ ಸೋಮವಾರ ಮತ್ತೊಂದು ಸುತ್ತಿನ ಕೋರ್ ಕಮಿಟಿ ಸಭೆ ಇದೆ ಅಂದ್ರೆ ನಾಳೆ ನಿನ್ನೆ ಒಂದು ಸಭೆ ಆಯ್ತು ಇವತ್ತೊಂದು ಇದೆ ಮತ್ತೆ ನಾಳೆನೂ ಒಂದು ಸಭೆ ಮಾಡ್ತಾರೆ ಎಲ್ಲಾ ಕ್ಷೇತ್ರದಿಂದ ಎರಡೆರಡು ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗುತ್ತೆ ಬಳಿಕ ಸಂಸದೀಯ ಮಂಡಳಿ ಸಭೆಗೆ ಅಭ್ಯರ್ಥಿಗಳ ಪಟ್ಟಿ ರವಾನೆ ಆಗುತ್ತೆ ಏಪ್ರಿಲ್ 4 ರಂದು ಸಂಸದೀಯ ಮಂಡಳಿ ಸಭೆ ಕೂಡ ನಡೆಯತಾ ಇದೆ ಇನ್ನು ಸಂಸದೀಯ ಮಂಡಳಿ ಸಭೆ ಬಳಿಕ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗುತ್ತೆ ಏಪ್ರಿಲ್ 5 ಮತ್ತು 6 ರಂದು ಕೇಂದ್ರ ಚುನಾವಣಾ ಸಮಿತಿ ಸಭೆ ಮಾಡುತ್ತಾರೆ ಮೊದಲ ಹಂತದಲ್ಲಿ ಹಾಲಿ ಶಾಸಕರು ಅದರ ಜೊತೆಗೆ ಒಬ್ಬರೇ ಆಕಾಂಕ್ಷಿಗಳಿರೋ ಹೆಸರು ಪ್ರಕಟ ಆಗುತ್ತೆ ಮೊದಲ ಹಂತದಲ್ಲಿ ಹಾಲಿ ಶಾಸಕರು ಮತ್ತು ಒಬ್ಬರೇ ಆಕಾಂಕ್ಷಿಗಳು ಇದೆಯಲ್ಲ ಒಂದೊಂದು ಕ್ಷೇತ್ರಕ್ಕೆ ಒಬ್ಬರೇ ಹೆಸರು ಅದಾದ ನಂತರ ಒಂದಕ್ಕಿಂತ ಎರಡು ಆಕಾಂಕ್ಷಿಗಳು ಇದ್ದರಲ್ಲ ಅವರ ಹೆಸರು ಪ್ರಕಟ ಆಗುತ್ತೆ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಇರುವಂತಾ ನಿಯಮಗಳೇ ಈ ಕಾಂಗ್ರೆಸ್ನಲ್ಲೂ ಕೂಡ 124 ಜನರ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ರು ಅದೇ ರೀತಿಯಾಗಿ ಜೆಡಿಎಸ್ನಲ್ಲೂ ಕೂಡ ಅಲ್ಲಿ 93 ಅಭ್ಯರ್ಥಿಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ರು ಜೆಡಿಎಸ್ ನಲ್ಲಿ ಚುನಾವಣೆಗಿಂತ ಮುಂಚೆನೆ ಅಭ್ಯರ್ಥಿಗಳ ಪಟ್ಟಿ ಘೋಷಣೆ ಮಾಡಿದ್ರು ಕಾಂಗ್ರೆಸ್ ನಲ್ಲಿ ಚುನಾವಣೆ ದಿನಾಂಕ ಘೋಷಣೆಯಾದ ಮರುದಿನವೇ ಮೊದಲ ಹಂತದ 124 ಜನರ ಒಂದು ಅಭ್ಯರ್ಥಿ ಪಟ್ಟಿ ಆಯಿತು ಅದಾದ ನಂತರ ಮೊನ್ನೆ 100 ಜನರ ಪಟ್ಟಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ ನವರು ಆದರೆ ಪಟ್ಟಿ ಬಿಡುಗಡೆ ಮಾಡಿಲ್ಲ ಯಾಕಂದ್ರೆ ಗೊಂದಲಗಳು ಬಹಳಷ್ಟು ಇದ್ದಾವೆ ಯಾಕೆ 100 ಜನರ ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂದ್ರೆ ಆ 100 ಜನರ ಪಟ್ಟಿಯಲ್ಲಿ ಡಜನ್ ಗಟ್ಟಲೆ ಆಕಾಂಕ್ಷಿಗಳಿದ್ದಾರೆ ಒಂದು ಕ್ಷೇತ್ರಕ್ಕೆ 3 ಜನ 4 ಜನ 5 ಜನ ಟಿಕೆಟ್ ಕೇಳ್ತಾ ಇದ್ದಾರೆ ಅದೇ ರೀತಿ ಕ್ರಮವನ್ನ ಬಿಜೆಪಿಯಲ್ಲೂ ಕೂಡ ಮುಂದುವರಿಸ್ತಾ ಇದ್ದಾರೆ ಹಾಲಿ ಶಾಸಕರು ಮೊದಲ ಪಟ್ಟಿಯಲ್ಲಿ ಅವರ ಹೆಸರು ಪ್ರಕಟ ಆಗುತ್ತೆ ಅದೇ ರೀತಿಯಾಗಿ ಒಬ್ಬರೇ ಆಕಾಂಕ್ಷಿಗಳು ಇರುವಂತ ಉದಾಹರಣೆಗೆ ಬೆಂಗಳೂರು ಉತ್ತರ ಒಬ್ಬರೇ ಆಕಾಂಕ್ಷಿ ಅವರ ಹೆಸರು ಅಲ್ಲಿ ಪ್ರಕಟ ಆಗುತ್ತೆ ಮತ್ತೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ 2 ಜನ 3 ಜನ 4 ಜನ ಟಿಕೆಟ್ ಆಕಾಂಕ್ಷಿಗಳು ಬಿಜೆಪಿಯಲ್ಲೂ ಕೂಡ ಇದ್ದಾರೆ